ದೇಶದ ಮುಕ್ಕಾಲು ಭಾಗ ಜನತೆಯು ವಾಸವಾಗಿರುವ ಗ್ರಾಮೀಣ ಭಾರತವು ಇಂದು ರೋಗ ಮತ್ತು ಹತಾಶೆಯಿಂದ ತುಂಬಿ ಹೋಗಿ ಆರ್ಥಿಕ ಮತ್ತು ಸಾಮಾಜಿಕ ಕೊರತೆಯ ಜೀವಂತ ಕಥೆಯಾಗಿದೆ. ಇವತ್ತು ನೀವು ಯಾವುದೇ ಹಳ್ಳಿಗೆ ಹೋಗಿ ನೋಡಿದರೆ ಸುಮಾರು 60% ಗ್ರಾಮೀಣ ಜನರಲ್ಲಿ ಅವರ ಅಸ್ಥಿಪಂಜರವೇ ಪೂರ್ಣ ಗಾತ್ರಕ್ಕೆ ಬೆಳೆದಿರೋದಿಲ್ಲ. ಅಂದರೆ ನಾವು ಶಾರೀರಿಕವಾಗಿ ಕೆಳದರ್ಜೆಯ ಒಂದು ಮನುಷ್ಯ ವರ್ಗವನ್ನೇ ಉತ್ಪಾದಿಸ್ತಾ ಇದ್ದೇವೆ ಎಂದರ್ಥ. ಇದು ದೇಶದಲ್ಲಿ ನಡೆಯುತ್ತಿರುವ ಅತಿ ದೊಡ್ಡ ನಿಶ್ಶಬ್ದ ದುರಂತವಾಗಿದೆ. ಇದೇನು ಸದ್ದು ಮಾಡೋದಿಲ್ಲ, ಸುನಾಮಿ ಅಥವಾ ಭೂಕಂಪಗಳ ಹಾಗೆ ಇದು ದೊಡ್ಡ ಗಲಾಟೆಯನ್ನೆಬ್ಬಿಸೋದಿಲ್ಲ. ಆದರೆ ಬಹಳ ನಿಶ್ಶಬ್ದವಾಗಿ ಈ ದುರಂತ ನಡೀತಿದೆ. ಅವರ ಆರೋಗ್ಯ ದುಸ್ಥಿತಿಯಲ್ಲಿದೆ, ದೈಹಿಕ ಸ್ಥಿತಿ ಬಹಳ ಕೆಟ್ಟಿದೆ. ಅವರು ಎಲ್ಲಿಗೆ ಹೋಗ್ತಾರೆ? ಎರಡು ಸದ್ಗುರುಗಳಿಂದ ಪ್ರಾರಂಭಿಸಲ್ಪಟ್ಟ ಗ್ರಾಮ ಪುನಶ್ಚೈತನ್ಯ ಆಂದೋಲನವು ಒಂದು ವಿಶಿಷ್ಟ ಮತ್ತು ನಿಖರವಾಗಿ ರೂಪಿಸಲ್ಪಟ್ಟ ಯೋಜನೆಯಾಗಿದೆ. ಇದು ವೈದ್ಯಕೀಯ ಸೇವೆ, ಸಮುದಾಯಗಳ ಪುನರುಜ್ಜೀವನ ಮತ್ತು ಗ್ರಾಮೀಣ ಚೇತನವನ್ನು ಪುನರುಜ್ಜೀವನಗೊಳಿಸುವಂತಹ ಉಪಕ್ರಮಗಳನ್ನು ಒದಗಿಸುತ್ತದೆ. ವಿಶೇಷವಾಗಿ ವಿನ್ಯಾಸಗೊಳಿಸಲ್ಪಟ್ಟ ಮತ್ತು ಸುಸಜ್ಜಿತವಾದ ಸಂಚಾರಿ ಆರೋಗ್ಯ ಚಿಕಿತ್ಸಾ ಕೇಂದ್ರಗಳು ಈ ಯೋಜನೆಯ ಕೇಂದ್ರಬಿಂದು. ಪ್ರತಿಯೊಂದು ಚಿಕಿತ್ಸಾಲಯವು ಗ್ರಾಮಸ್ಥರ ತಕ್ಷಣದ ಹಾಗೂ ದೀರ್ಘಕಾಲದ ಆರೋಗ್ಯದ ಅವಶ್ಯಕತೆಗಳನ್ನು ಒದಗಿಸಲು ಸಮರ್ಥವಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚುತ್ತಿರುವ ವ್ಯಸನ ಹಾಗೂ ಶೋಷಣೆಯ ಸಮಸ್ಯೆಗೆ ಆರೋಗ್ಯಕರ ಪರ್ಯಾಯಗಳನ್ನು ಒದಗಿಸಲು ಕ್ರೀಡೆ ಮತ್ತು ಮನರಂಜನೆಯನ್ನು ಪರಿಚಯಿಸಲಾಗಿದೆ. ಸರಳವಾದರೂ ಈ ಸುಧಾರಣಾ ಕ್ರಮವು ಬಹಳ ಪ್ರಭಾವಶಾಲಿಯಾಗಿದೆ ಹಾಗೂ ಸಮುದಾಯದ ಹುರುಪು ಮತ್ತು ಬಾಂಧವ್ಯವನ್ನು ನವೀಕರಿಸುತ್ತದೆ. ಈಶಾ ಗ್ರಾಮೀಣ ಆರೋಗ್ಯ ಚಿಕಿತ್ಸಾಲಯಗಳು ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೌಲಭ್ಯವನ್ನು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಒದಗಿಸುತ್ತವೆ. 2010 ಅಕ್ಟೋಬರ್ನಲ್ಲಿ ಮೊದಲ ಬಾರಿಗೆ ಆಯುಷ್ ಈಶಾ ಎಂಬ ಮಾದರಿ ಯೋಜನೆಯನ್ನು ಸರ್ಕಾರವು ಪ್ರಾರಂಭಿಸಿತು. ಈ ಯೋಜನೆಯ ಕಾರ್ಯವು ನಾಮಕ್ಕಲ್ ಜಿಲ್ಲೆಯ ಕೊಳ್ಳಿಬೆಟ್ಟಗಳಲ್ಲಿ ಕೇಂದ್ರೀಕೃತವಾಗಿತ್ತು. ಯೋಗ ಮತ್ತು ಫಿಟ್ನೆಸ್ ಕಾರ್ಯಕ್ರಮಗಳು, ಔಷಧೀಯ ಸಸ್ಯಗಳ ಉಪವನಗಳು, ಹಣ್ಣಿನ ಸಸಿಗಳು, ಸಾಂಪ್ರದಾಯಿಕ ಚಿಕಿತ್ಸಾ ವ್ಯವಸ್ಥೆಗಳು ಮತ್ತು ಸಂಗಮ, ಆ ಪ್ರದೇಶದಲ್ಲಿರುವ ವೈದ್ಯರ ಒಂದು ಜಾಲ, ಇವುಗಳನ್ನು ಈ ಯೋಜನೆಯು ನೀಡಿತು. ಯಾರು ಇದನ್ನು ಮಾಡಲು ತಮ್ಮನ್ನು ತಾವು ಮುಡಿಪಾಗಿಟ್ಟಿರುವರೋ ಅಂತಹವರ ಮೂಲಕ ಇದು ಆಗಬೇಕೆಂದು ನನ್ನ ಬಯಕೆ. ನಮಗ ಸಾಮರ್ಥ್ಯವಿದೆ, ನಮ್ಮ ಬಳಿ ತಂತ್ರಜ್ಞಾನ ಮತ್ತು ಅಗತ್ಯವಾದ ಸಾಧನಗಳಿವೆ. ಇದನ್ನು ಕೇವಲ ಕಾರ್ಯರೂಪಕ್ಕೆ ತರಬೇಕಷ್ಟೇ.